ಸೃಷ್ಟಿಕರ್ತನಾದಂಥ ಹೇ ಪರಮಾತ್ಮನೇ, ನೀನು ನಿರಾಕಾರ ನಿರ್ಗುಣನಾಗಿರುವಿ, ಸಚ್ಚಿದಾನಂದ ಪರಿಪೂರ್ಣನಾಗಿರುವಿ, ನಿನಗೆ ನಾಮರೂಪಗಳಿಲ್ಲ, ನಿನಗೆ ಜಾತಿ ಕುಲಗೋತ್ರಗಳಿಲ್ಲ, ನೀನು ಸರ್ವಜ್ಞನಾಗಿರುವಿ, ಸರ್ವಶಕ್ತನಾಗಿರುವಿ, ಸ್ವಯಂ ಪ್ರಕಾಶನಾಗಿರುವಿ, ಎಲ್ಲ ಬಲ್ಲವನಾಗಿರುವಿ. ಹೇ ಪರಮಾತ್ಮ, ನಾವು ಮಾಡುವ ಸಕಲ ಕಾರ್ಯಗಳನ್ನು, ಮನಸ್ಸಿನಲ್ಲಿ ಮಾಡುವ ಸಕಲ ವಿಚಾರಗಳನ್ನು ಸದಾ ನೀನು ಅರಿಯುತ್ತಿರುವಿ, ಸದಾ ನಮ್ಮನ್ನೆಲ್ಲ ನೋಡುತ್ತಿರುವಿ. ಹೇ ಕರುಣಾಸಾಗರನೇ, ನಾವು ಅರಿತಾಗಲಿ ಮರೆತಾಗಲಿ ಮಾಡಿದ ಅಪರಾಧಗಳನ್ನು ಕ್ಷಮಿಸು ದೇವ, ನಮಗೆ ಸದಾ ಸತ್ಸಂಗವನ್ನು ಒದಗಿಸು ದೇವ, ನಮ್ಮೆಲ್ಲರನ್ನು ಸನ್ಮಾರ್ಗದಲ್ಲಿ ನಡೆಸು ಹೇ ಪರಮಾತ್ಮ. ಹೇ ಕರುಣಾಸಾಗರನೇ, ನಮ್ಮ ಮನಸ್ಸಿನಲ್ಲಿರುವ ಸಕಲ ರಾಗ ದ್ವೇಷಗಳನ್ನು, ಭೇದ ಭಾವನೆಗಳನ್ನು, ದುಷ್ಟ ದುರ್ಗುಣಗಳನ್ನು ದೂರ ಮಾಡು ಭಗವಂತನೇ, ನಮಗೆ ಸಕಲ ಸದ್ಗುಣಗಳನ್ನು ಒದಗಿಸು ದೇವ, ನಮ್ಮೆಲ್ಲರಲ್ಲಿ ಭಾವೈಕ್ಯತೆ ಮೂಡಿಸು ದೇವ. ಹೇ ಪರಮಾತ್ಮ, ನೀನು ಎಲ್ಲ ಜೀವಿಗಳ ಆತ್ಮ ಸ್ವರೂಪನಾಗಿರುವಿ, ನಮ್ಮೆಲ್ಲರ ಹೃದಯದಲ್ಲಿ ನಮ್ಮ ಆತ್ಮರೂಪದಿಂದ ನೀನೇ ಸದಾ ವಾಸ ಮಾಡಿರುವಿ, ನೀನೇ ಎಲ್ಲೆಲ್ಲ ತುಂಬಿಕೊಂಡಿರುವಿ. ಹೇ ಪರಮಾತ್ಮ, ಹೇ ಕರುಣಾಸಾಗರನೇ, ನಮ್ಮ ಸಕಲ ದುಃಖಗಳನ್ನು ದೂರ ಮಾಡು ದೇವ, ನಮ್ಮ ಸಕಲ ಕಷ್ಟಗಳನ್ನು ಪರಿಹಾರ ಮಾಡು ದೇವ. ಈಗ ಬಂದಿರುವಂಥ ಈ ಕೊರೋನಾ ರೋಗ ದೂರ ಮಾಡು ಭಗವಂತನೇ, ಕೊರೋನಾ ರೋಗದಿಂದ ಈ ಜಗತ್ತನ್ನು ಮುಕ್ತಗೊಳಿಸು ಭಗವಂತನೇ. ಹೇ ಪರಮಾತ್ಮ, ನಮ್ಮೆಲ್ಲರಿಗೆ ಅಚಲವಾದ ಭಕ್ತಿ, ದೃಢವಾದ ವೈರಾಗ್ಯ, ನಿಶ್ಚಯವಾದ ಜ್ಞಾನ ಕರುಣಿಸಿ ಕಾಪಾಡು ಭಗವಂತನೇ. ಹೇ ಪರಮಾತ್ಮ, ಹೇ ಕರುಣಾಸಾಗರನೇ, ನಮ್ಮೆಲ್ಲರನ್ನು ಅಸತ್ತಿನಿಂದ ಸತ್ಯದ ಕಡೆ ಕೈ ಹಿಡಿದು ನಡೆಸು. ಹೇ ಭಗವಂತನೇ, ನಮ್ಮೆಲ್ಲರನ್ನು ಕತ್ತಲೆಯಿಂದ ಬೆಳಕಿನ ಕಡೆ ಕೈ ಹಿಡಿದು ನಡೆಸು, ಮೃತ್ಯುವಿನಿಂದ ಅಮೃತದ ಕಡೆ ಕೈ ಹಿಡಿದು ನಡೆಸು. ಹೇ ಪರಮಾತ್ಮ, ಅಧರ್ಮದಿಂದ ಧರ್ಮದ ಕಡೆ ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸು. ಹೇ ಪರಮಾತ್ಮ, ನಾವೆಲ್ಲರೂ ಸುಖವಾಗಿ ಬಾಳುವಂತೆ ಮಾಡು, ನಾವೆಲ್ಲರೂ ಶಾಂತಿಯಿಂದ ಬದುಕುವಂತೆ ಮಾಡು, ನಾವೆಲ್ಲರೂ ಇದ್ದುದನ್ನ ಹಂಚಿ ಊಟ ಮಾಡುವಂತೆ ಕೃಪೆ ಮಾಡು. ಹೇ ಪರಮಾತ್ಮ, ನಿನ್ನ ವ್ಯತಿರಿಕ್ತ ನಮಗ್ಯಾರು ಇಲ್ಲ. ಹೇ ಭಗವಂತನೇ, ನಮ್ಮೆಲ್ಲರನ್ನು ಒಲಿದು ಉದ್ಧರಿಸು ದೇವ, ನಮ್ಮೆಲ್ಲರನ್ನು ಒಲಿದು ಉದ್ಧರಿಸು ಭಗವಂತನೇ, ನಮ್ಮೆಲ್ಲರನ್ನು ಒಲಿದು ಉದ್ಧರಿಸು ಹೇ ದಯಾಸಾಗರನೇ. ಓಂ ಸಹನಾವವತು ಸಹನೌ ಭುನಕ್ತು ಸಹವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಹರೋಂ ಶಾಂತಿ ಶಾಂತಿ ಶಾಂತಿ.